ಫ್ರೆಂಡ್ಸ್, ಇವತ್ತು ನಮಗೆ ವರಮಹಾಲಕ್ಷ್ಮಿ ವ್ರತಕ್ಕೆ ಹೋಗ್ತಾ ಇದ್ದೇವೆ. ನೋಡೋಣ ಅಲ್ಲಿ. ಅಯ್ಯೋ, ತುಂಬ ಕತ್ಲಿದೆ ಇಲ್ಲಿ. ಹೆಂಗೆ ಹೋಗೋದು ಕಾಣಿಸ್ತಾನೆ ಇಲ್ಲ. ಅವ್ರ ಮನೆ ಬಂತು ಅನ್ಸುತ್ತೆ ಇವಾಗ. ಬಾಗಿಲೆಲ್ಲ ಹೂವು ಹಾಕಿಟ್ಟಿದ್ದಾರೆ. ಬಾಗಿಲಿಗೆಲ್ಲ ಹಾಕಿದ್ರು ಹೂವು. ನೋಡೋಣ ನಾನು ಲಕ್ಷ್ಮಿ ಅಂತೂ ರೆಡಿ ಮಾಡಿ. ಹೌದು ಹೌದು ಹೌದು, ಇವರೇ ನಮ್ಮನ್ನು ಕರೆದಿರೋದು. ಇವ್ರ ಬನ್ನಿ ಹೋಗೋಣ. ಇವರು ಇದನ್ನೆಲ್ಲ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವಾಗ ನಾವು ಪೂಜೆ ಸ್ಟಾರ್ಟ್ ಮಾಡೋಣ ಇವ್ರ ಮನೆಯಲ್ಲಿ. ಓಕೆ, ಬಾಯ್. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗದಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಇವತ್ತಿನ ದಿವಸ ವರಮಹಾಲಕ್ಷ್ಮಿಯ ಒಂದು ಆರಾಧನೆ ಪೂಜೆಯನ್ನು ಮಾಡುತ್ತಾ ಇವತ್ತಿನ ದಿವಸ ಶ್ರೀ ಸೂಕ್ತದ ಪಠನವನ್ನು ಮಾಡೋಣ. ಶ್ರೀ ಸೂಕ್ತ ಅಂದರೆ ಸಂಪತ್ತಿನ ಸೂಕ್ತ. ಸಂಪತ್ತನ್ನು ಹೊಗಳುವಂತಹದ್ದು, ಲಕ್ಷ್ಮಿಯನ್ನು ಹೊಗಳುವಂತಹದ್ದು ಈ ಶ್ಲೋಕದಲ್ಲಿರುವಂತಹದ್ದು. ಸಂಪತ್ತನ್ನು ಹೊಗಳುವಂತಹ ಸೂಕ್ತಗಳು, ಉಕ್ತಿಗಳು, ಸೂಕ್ತಗಳು. ಇದನ್ನು ನಾವು ಇವತ್ತು ಸ್ವಲ್ಪ ಹೇಳೋಣ. ಎಲ್ಲರೂ ಕೇಳಿ. ಈ ಕೇಳೋದ್ರಿಂದ ಲಕ್ಷ್ಮಿಯ ಪೂರ್ಣಾನುಗ್ರಹ ಆಗತ್ತೆ, ಲಕ್ಷ್ಮಿಯ ಅನುಗ್ರಹ ಆಗತ್ತೆ. ಇದನ್ನು ನಾವು ಇವತ್ತು ಪಠನ ಮಾಡ್ತೇವೆ. ನೀವೆಲ್ಲರೂ ಸಹಿತ ಇದನ್ನು ಕೇಳಬೇಕು. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ॐ हिरण्यवर्णां हरिणीं सुवर्णरजतस्रजां चन्द्रां हिरण्मयीं लक्ष्मीं जातवेदो महावः ताम आवह जातवेदो लक्ष्मीर्मनपगामिनीं यस्यां हिरण्यं विन्देयं गामश्वं पुरुषानहम् अश्वपूर्वां रथमद्याम् अस्तिनादप्रबोधिनीं श्रियं देवीमुपह्वये श्रीर्मा देवीर्जुषताम् काकुसोऽस्मितां हिरण्यप्राकारामार्द्राञ्ज्वलन्तीं तृप्तां तर्पयन्तीम् पद्मे स्थितां पद्मवर्णां तामिहोपक्वये श्रियं चन्द्रां प्रभासां यशसाज्वलन्तीं श्रियं लोके देवजुष्टामुदारां तां पद्मिनीमेकं शरणमहं प्रपद्ये लक्ष्मीर्मे नश्यतां त्वां वृणे आदित्यवर्णे तपसोऽधिजातो वनस्पतिस्तव वृक्षोत बिल्वः तस्य फलानि तपसानुदन्तु मायान्तराह्याश्च बाह्या अलक्ष्मीः उपैतु मां देवसखकीर्तिश्च मणिना सह प्रादुर्भूतोऽस्मि राष्ट्रेऽस्मिन् कीर्तिमृद्धिं ददातु मे श्रुत्पिपासामलां ज्येष्ठामलक्ष्मीर्नाशयाम्यहम् अभूतिमृतमृद्धिं च सर्वान्निर्णुदमेग्रहात् गन्धध्वारां दराधर्षां नित्यपुष्टां करीषिणीम् ईश्वरीं सर्वभूतानां तामिहोपक्वये श्रियं मनसः काममाकूतिं वाचः सत्यमधीमहि पशूनां रूपमन्यस्य मयि श्रीश्रयतां यशः कर्दमेन प्रजा भूता मयि सम्भव कर्दमाम् श्रियं वासय मे कुले मातरं पद्ममालिनीम् आपसृजन्तु सिग्धानि चिक्लीतवसमे गृहे निच देवीं मातरं श्रियं वासय मे कुले आर्द्रां पुष्करिणीं पुष्टिं पिङ्गलां पद्ममालिनीं चन्द्रामिरण्मयीं लक्ष्मीं जातवेदो महावः आर्द्रां यह्हरिणीं यष्टिं सुवर्णां हेममालिनीं सूर्यामिरण्मयीं लक्ष्मीं जातवेदो महावः ताम आवह जातवेदो लक्ष्मीर्मनपगामिनीं यस्यामिरण्यं प्रबोधं गावो दासोऽश्वान्विन्देयं पुरुषानहम् यश्वचिप्रयतो भूत्वा जुहुयादाज्यमन्महम् सूक्तं पञ्चदशच्चञ्च श्रीकामः सततं जपेत् पद्मानने पद्मऊरु पद्माक्षी पद्मसम्भवे त्वन्मे भजसि पद्माक्षी येन सौख्यं लभाम्यहम् अश्वदायी गोदायी धनदायी महाधने धनं मे जुषतां देवीं सर्वकामांश्च देहि मे पद्मानने पद्मविपद्मपत्रे पद्मप्रिये पद्मदलायताक्षी विश्वप्रिये विष्णुमनोनुकूले त्वत्पादपद्मं मयि सन्निधत्स्व पुत्रपौत्रं धनं धान्यं हस्तिष्वाधिगवेरतं
प्रजानां भवसि माता आयुष्मन्तं करोतु मां धनमग्निर्धनं वायुर्धनं सूर्यो धनं वसुः धनमिन्द्रो बृहस्पतिर्वरुणं धनमस्तु ते वैनतेयपि सोमं पिबतु वृत्रः सोमन्दनस्य सोमिनो मह्यं ददातु सोमिनः न क्रोधो न च मात्सर्यं न लोभो नाशुभामतिः भवन्ति कृतपुण्यानां भक्तानां श्रीसूक्तं जपेत् सदा या सा पद्मासनस्था विपुलकटितटी पद्मपत्रायताक्षी गम्भीरावर्तनाभिस्तनभरनमिता शुभ्रवस्तोत्तरीया लक्ष्मीदिव्यैर्गजेन्द्रैर्मणिगणखचितैः स्नापिता हेमकुम्भैः नित्यं सा पद्महस्ता मम वसतु गृहे सर्वमाङ्गल्ययुक्ता श्रीलक्ष्मी क्षीरसमुद्रराजतनयां श्रीरङ्गदामेश्वरीं दासीभूतसमस्तदेववनितां लोकैकदीपाङ्कुरान् श्रीमन्मन्दकटाक्षलब्धविभवद्ब्रह्मेन्द्रगङ्गाधरां त्रां त्रैलोक्यकुटुम्बिनीं सरसिजां वन्दे मुकुन्दप्रियां सिद्धलक्ष्मीर्मोक्षलक्ष्मी जयलक्ष्मी सरस्वती श्रीलक्ष्मीर्वरलक्ष्मीश्च प्रसन्ना भव सर्वदा वराङ्कुशोपा वृषभीतिमुद्रां करैर्वहन्तीं कमलासनस्तां बालार्ककोटिद्वितिभां त्रिनेत्रां भजेऽहमाद्यां जगदीश्वरीं ताम् सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके देवी नारायणि नमोऽस्तुते सरसिजनिलये सरोजहस्ते धवलतरां शुकगन्धमाल्यशोभे भगवति हरिवल्लभे मनोज्ञे त्रिभुवनभूतिकरिप्रतीदमह्यं विष्णुपत्नीं क्षमादेवीं माधवी माधवप्रियां विष्णुप्रिये विष्णुमनोनुकूले त्वत्पादपद्मं मयि सन्निधत्स्व श्रीर्वर्चस्वमायुष्यमारोग्यमाविधाच्छोभमानं महीयते धनं धान्यं पशुं बहुपुत्रलाभं शतसंवत्सरं दीर्घमायुः ऋणरोगादिदारिद्र्यपापाक्षुतमपमृत्युवः भयशोकमनस्तापा नश्यन्तु मम सर्वदा ಓಂ ಶಾಂತಿ ಶಾಂತಿ ಶಾಂತಿ. ಇವಾಗ ಆ ಲಕ್ಷ್ಮಿಯ ಒಂದು ಅನುಗ್ರಹಕ್ಕೋಸ್ಕರವಾಗಿ ನಾರಾಯಣನನ್ನು ಸ್ತುತಿ ಮಾಡೋಣ, ಪುರುಷನನ್ನು ಸ್ತುತಿ ಮಾಡೋಣ. ಪುರುಷ ಸೂಕ್ತವನ್ನು ಇವಾಗ ಪಠನ ಮಾಡ್ತೇವೆ. ಎಲ್ಲರೂ ಸಹಿತ ಇದನ್ನೂ ಸಹಿತ ಕೇಳಬೇಕು. ಪುರುಷ ಸೂಕ್ತವನ್ನು ಕೇಳಿದರೆ ಮಹಾಲಕ್ಷ್ಮಿ ಅನುಗ್ರಹಿಸ್ತಾಳೆ. ಅದಕ್ಕೋಸ್ಕರವಾಗಿ ಮಹಾಲಕ್ಷ್ಮಿಯ ಪ್ರೀತ್ಯರ್ಥವಾಗಿ ಪುರುಷ ಸೂಕ್ತ ಪಠನವನ್ನು ಮಾಡ್ತೇವೆ. ಎಲ್ಲರೂ ಸಹಿತ ಭಕ್ತಿಯಿಂದ ಈ ಪುರುಷ ಸೂಕ್ತವನ್ನು ಕೇಳಬೇಕು. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸ ಭೂಮಿಂ ವಿಶ್ವದೋ ವೃತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗು ಸರ್ವಂ
ಯತ್ ಭೂತಂ ಯಚ್ಚ ಭವ್ಯಂ ಉದಾಮೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅಧೋಜ್ಜಾಯಾಗಶ್ಚ ಪೂರುಷಃ ಪಾದೋಸ್ಯ ವಿಶ್ವಾಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ತ್ರಿಪಾದೂರ್ಧ್ವವುದೈ ಪುರುಷಃ ಪಾದೋಸ್ಯೇಹ ಭವಾತ್ ಪುನಃ ತಥೋ ವಿಶ್ವಂ ವ್ಯಕ್ರಾಮದ ಸಹಸನಾನಶನೆ ಅಭಿ ತಸ್ಮಾದ್ ವಿರಾಡ ಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅತ್ಯರಿಚ್ಯತ ಪಶ್ಚಾತ್ ಭೂಮಿಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ಮತಾ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮ ಇದ್ಮಶರದ್ದವಿಃ ಸಪ್ತಾಸ್ಯಾಸನ್ ಪರಿದಯಃ ತ್ರಿಸಪ್ತಸಮಿಧಕೃತಾಃ ದೇವಾ ಯದ್ಯಜ್ಞಂ ತನ್ವಾನಾಃ ಅಭದ್ನಂ ಪುರುಷಂ ಪಶುಂ ತಂ ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾರ್ಷಯಶ್ಚ ಯೇ ತಸ್ಮಾದ್ಯಜ್ಞಾತ್ ಸರ್ವಭೂತಃ ಸಂವೃತಂ ಬೃಹದಾಜ್ಯಂ ಪಶುಗುಸ್ತಾಗಶ್ಚಗ್ರೆ ವಾಯುವ್ಯಾನ್ ಅರಣ್ಯಾನ್ ಗ್ರಾಮ್ಯಾಶ್ಚ ಯೇ ತಸ್ಮಾದ್ಯಜ್ಞಾತ್ ಸರ್ವಭೂತಃ ಋಜಃ ಸಾಮಾನಿ ಜಜ್ಞಿರೆ ಛಂದಾಗುಂಸಿರಜ್ಞಿರೆ ತಸ್ಮಾತ್ ಯಜುಸ್ತಸ್ಮಾದಜಾಯತ ತಸ್ಮಾದಶ್ವಾ ಅಜಾಯಂತ ಏಕೇಜೋ ಭಯಾದತಃ ಗಾವೋ ಹಜಜ್ಞಿರೆ ತಸ್ಮಾತ್ ತಸ್ಮಾಜ್ಜಾತ ಅಜಾವಯಃ ಯತ್ ಪುರುಷಂ ವ್ಯದದುಃ ಕವಿದಾವ್ಯಕಲ್ಪಯನ್ ಮುಖಂ ಕಿಮಸ್ಯ ಕೌ ಬಾಹು ಕಾವೂರೋ ಪಾದಾ ಉಚ್ಯತೆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯಃ ಹೃದಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶೂದ್ರಜಾಯತ ನಾಭ್ಯಾಸೀದಂತರಿಕ್ಷಂ ಶೀರ್ಷ್ಣೌ ದ್ಯೌ ಸಮವರ್ತತ ಪದ್ಭ್ಯಾಂ ಭೂಮಿರ್ದೃಶಶ್ರೋತ್ರಾತ್ ತಥಾ ಲೋಕಾ ಗುಹ ಕಲ್ಪಯನ್ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೇ ಸರ್ವಾಣಿ ರೂಪಾಣಿ ವಿಜಿತ್ಯ ಧೀರಃ ನಾಮಾನಿ ಕೃತ್ವಾಭಿವದನ್ಯತಾಸ್ತೆ ಧಾತಾ ಪುರಸ್ತಾದ್ಯಮುದಾ ಜಹಾರ ಶಕ್ರಪ್ರವಿದ್ವಾನ್ ಪ್ರತಿಶತಸ್ರಃ ತಮೇವಂ ವಿದ್ವಾನ್ ಅಮೃತಯ್ಯ ಭವತಿ ನಾನ್ಯಃ ಪಂಥಾ ಅಯನಾಯ ವಿದ್ಯತೆ ಯಜ್ಞೇನ ಯಜ್ಞಮೇಡಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ते हनाकं महिमानः सचन्दे यत्र पूर्वे साध्या सन्ति देवाः अद्भ्यः सम्भूतपृथिव्यैरसाच्च विश्वकर्मणः समवर्धदादे तस्य त्वष्टा विदधद्रूपमेति तत्पुरुषस्य विश्वमाजानमग्रे ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಃ ಪರಸ್ತಾದೇಃ. ಇವಾಗ ನಾವು ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಕೇಳೋಣ. ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಇವಾಗ ನಾವು ಕೇಳೋಣ. ಅದರಿಂದ ಮಹಾಲಕ್ಷ್ಮಿಯ ಒಂದು ಅಷ್ಟಲಕ್ಷ್ಮಿಯರ ಒಂದು ಆಶೀರ್ವಾದ ದೊರಕತ್ತೆ.
ಇವಾಗ ನಾವು ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಕೇಳೋಣ. ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಐಕಲಿ ಕಲ್ಮಷ ನಾಶರಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮೋದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯ ಜಯ ವರವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪ ವಿಮೋಚನಿ ಸಾಧು ಜನಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಸದಾ ಪಾಲಯ ಜಯ ಜಯ ದುರ್ಗತಿ ನಾಶನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥ ಗಜ ತುರಗ ಪದಾತಿ ಸಮಾವೃತ ಪರಿಜನ ಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪ ನಿವಾರಣ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮಿ ರೂಪೇಣ ಪಾಲಯ ಐಖಗವಾಹನಿ ಮೋಹಿನಿ ಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಗುಣಗಣವಾರಿಧ ಲೋಕಹಿತೈಷಿಣಿ ಸರ್ವಸಪ್ತಭೂಷಿತ ಗಾನನುತೆ ಸಕಲ ಸರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಪೂಜೆಯಲ್ಲಿ ಹಿರಿಯರು ಅವರು ತುಂಬ ಹಳೇ ಕಾಲದ ಒಂದು ದೇವರ ಮೇಲಿನ ಒಂದು ಭಕ್ತಿ ಗೀತೆಗಳನ್ನು ಅವರು ಹಾಡ್ತಾ ಇದ್ದರು. ಬಟ್ ಅವರ ಭಾಷೆ ಬೇರೆ ಇದೆ, ಆದರೂ ಸಹಿತ ಅದು ದೇವರ ಮೇಲೆ ಇರುವಂತಹ ಒಂದು ನಾಮ ಆಗಿರೋದ್ರಿಂದ, ದೇವರ ಮೇಲೆ ಇರುವಂತಹ ಒಂದು ಗೀತೆ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನೀವು ಕೇಳಿ ಅವರ ಒಂದು ಗೀತೆಯನ್ನು ನಾನು ಇವಾಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಒಂದು ಪವಿತ್ರವಾದಂಥ ಸಂದರ್ಭದಲ್ಲಿ ಆ ಒಂದು ಜಾನಪದ ಹಿಂದಿನ ಕಾಲದಲ್ಲಿ ಅವರು ಬಾಯಿಂದ ಬಾಯಿಗೆ ಬಂದಿರುವಂತಹದ್ದು, ಯಾವುದೇ ಲಿಪಿಗಳಿಲ್ಲ ಇದಕ್ಕೆ, ಬಾಯಿಂದ ಬಾಯಿಗೆ ಬಂದಿರುವಂತಹ ಒಂದು ಗೀತೆ. ಈ ಗೀತೆಯನ್ನು ಅವರು ಹಾಡ್ತಾ ಇದ್ದರು. ಬಟ್ ನನಗೆ ತುಂಬ ಇಷ್ಟ ಆಯಿತು. ಬಟ್ ನೀವು ಕೇಳಿ, ಆ ಪೂಜೆಯ ಒಂದು ಇದಕ್ಕೆ ಅದ್ಭುತವಾಗಿ ಅವರು ಹಾಡಿದ್ರು ಅಂತ ನನಗನ್ನಿಸಿತ್ತು.
ಅದಕ್ಕೋಸ್ಕರ ಇದನ್ನು ನಾನು ಈ ಒಂದು ಪೂಜೆಯಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇವಾಗ ಅವರು ಹಾಡ್ತಾರೆ. నైముగదీరన దండన సీరల నైముగదీరన నైముగదీరన పెద్దమ్మ దేవికి బాగా మిరన నైముగదీరన పెద్దమ్మ దేవికి బాగా మిరన పెట్టిత సొమ్ములు నైముగదీరన పెట్టిత సొమ్ములు నైముగదీరన నైముగదీరన పెద్దమ్మ దేవికి బాగా మిరన నైముగదీరన పెద్దమ్మ దేవికి బాగా మిరన పుట్టిత పువ్వల నైముగదీరన పుట్టిత పువ్వల నైముగదీరన నైముగదీరన పెద్దమ్మ దేవికి బాగా మిరన నైముగదీరన పెద్దమ్మ దేవికి బాగా మిరన చేతికి గాజులు నైముగదీరన చేతికి గాజులు నైముగదీరన నైముగదీరన పెద్దమ్మ దేవికి బాగా మిరన నైముగదీరన పెద్దమ్మ దేవికి బాగా మిరన కాళ్ళకు గెజ్జలు నైముగదీరన కాళ్ళకు గెజ్జలు నైముగదీరన నైముగదీరన పెద్దమ్మ దేవికి బాగా మిరన నైముగదీరన పెద్దమ్మ దేవికి బాగా మిరన సీరాలో నీకు తెచ్చిన దండన సీర నీకు తెచ్చిన రావమ్మ మహాలక్ష్మి రావమ్మ రావమ్మ మహాలక్ష్మి రావమ్మ పెట్టిత సొమ్ములో నీకు తెచ్చిన పెట్టిత సొమ్ములో నీకు తెచ్చిన రావమ్మ మహాలక్ష్మి రావమ్మ నన్నంగ తలదువి నూగాయి జడలేసి నన్నంగ తలదువి నూగాయి జడలేసి రావమ్మ మహాలక్ష్మి రావమ్మ రావమ్మ మహాలక్ష్మి రావమ్మ చేతికి గాజులో నీకు తెచ్చిన చేతికి గాజు నీకు తెచ్చిన రావమ్మ మహాలక్ష్మి రావమ్మ రావమ్మ మహాలక్ష్మి రావమ్మ కాళ్ళకు గెజ్జలో నీకు తెచ్చిన కాళ్ళకు గెజ్జలో నీకు తెచ్చిన రావమ్మ మహాలక్ష్మి రావమ్మ రావమ్మ మహాలక్ష్మి రావమ్మ రాళ్ళు గట్టి తెల్లరాళ్ళ కమ్మల పెట్టి తెల్ల జీరాలు గట్టి తెల్లరాళ్ళ కమ్మల పెట్టి ఆస్పరి కాస్తూరే కలసి ఉన్నది బాల పూల చెండ్లాడారమ్మ మన రాజన పగిడి చెండ్లాడారమ్మ నీలో జీరాలు గట్టి నిలవాళ్ళ సొమ్మె పెట్టి నీలో జీరాలు గట్టి నిలవాళ్ళ సొమ్మె పెట్టి ఆస్పరి కాస్తూరే కలాసి ఉన్నది బాల పూల చెండ్లాడారమ్మ మన రాజన పగిడి చెండ్లాడారమ్మ
పసుపు జీరాలు గట్టి పయవాళ్ళ సొమ్మె పెట్టి పసుపు జీరాలు గట్టి పయవాళ్ళ సొమ్మె పెట్టి ఆస్పరి కాస్తూరి కలచి ఉన్నది బాల పూల సెన్లాడారమ్మ మన రాజన పగిడి సెన్లాడారమ్మ నన్నెత్తన నాగర బిల్ల నడిమిలాగే జలడావో నన్నెత్తన నాగర బిల్ల నడిమిలాగే జలడావో ఆస్పరి కాస్తూరి కలచి ఉన్నది బాల పూల చెల్లాడారమ్మ మన రాజన పగిడి చెల్లాడారమ్మ చీరలు కుంచిపోయండి మహాలక్ష్మీదేవికి తెల్ల జీరలు కుంచిపోయండి తెల్ల జీరలు కుంచిపోసి వమిరనే మహాలక్ష్మీదేవికి జోడి మంగళారతియండి మహాలక్ష్మీదేవికి జోడి మంగళారతియండి నీలో జీరలు కుంచిపోయండి మహాలక్ష్మీదేవికి నీలో జీరలు కుంచిపోయండి నీలో జీరలు కుంచిపోసి వమిరనే మహాలక్ష్మీదేవికి జోడి మంగళారతియండి మహాలక్ష్మీదేవికి జోడి మంగళారతియండి పసుపు జీరలు కుంచిపోయండి మహాలక్ష్మీదేవికి పసుపు జీరలు కుంచిపోయండి పసుపు జీరలు కుంచిపోసి వమిరనే మహాలక్ష్మీదేవికి జోడి మంగళారతియండి మహాలక్ష్మీదేవికి జోడి మంగళారతియండి యాని కాని చ పాపాని జన్మాంతరకృతాని చ తాని తాని వినశ్యంతి ప్రదక్షిణం పదే పదే పాపోహం పాపకర్మాహం పాపాత్మా పాపసంభవాత్ త్రాహి మాం కృపయా దేవ శరణాగతవత్సలే అన్యతా శరణం నాస్తి త్వమేవ శరణం మమ తస్మాత్ కారుణ్యభావేన రక్ష రక్ష జగదీశ్వరి వరమహాలక్ష్మీ నమః ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರದ್ಧಾಭಕ್ತಿಯಿಂದ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ. ಆ ಭಗವತಿ ನಿಮ್ಮನ್ನೆಲ್ಲ ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಸಲಿ. ಅಷ್ಟಲಕ್ಷ್ಮಿಯರ ಸಂಪೂರ್ಣ ಅನುಗ್ರಹ ಆಗಲಿ ಅಂತ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕಂಕಣವನ್ನು ಕಟ್ಟಿಕೊಂಡು ನೀವು ಈ ಭಗವತಿಯ ಸೇವೆಯನ್ನು ಮಾಡಿರುವುದಕ್ಕೆ ಆ ಭಗವತಿ ಎಲ್ಲರ ಕಷ್ಟಗಳನ್ನು ನಿವಾರಿಸಿ ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಅಂದರೆ ಲೋಕದಲ್ಲಿ ಇರುವಂತಹ ಎಲ್ಲರಿಗೂ ಸಹಿತ ಅಷ್ಟೈಶ್ವರ್ಯಗಳನ್ನು ದಯಪಾಲಿಸಿ ಒಳ್ಳೆಯದು ಮಾಡಲಿ ಅನ್ನುವುದಾಗಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡೋಣ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸರ್ವದುರಿತೋಪಶಮನಂ ದೇವಪಾದೋದಕಂ ಪಾವನಂ ಶುಭಂ ಶರೀರೇ ಜರ್ಜರೆ ಭೂತೆ ವ್ಯಾಧಿಗ್ರಸ್ತಿ ಕಲೇವರೆ ಔಷಧಂಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿ. ತೀರ್ಥ ಸೇವನೆ ಮಾಡಿ ಭಗವತಿಯನ್ನು ಸ್ತುತಿಸಿ ಈ ವ್ರತದ ಸಂಪೂರ್ಣ ಫಲ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಮುಗಿಸೋಣ. ನಮಸ್ಕಾರ ಎಲ್ರಿಗೂ.